ಕರ್ನಾಟಕದ ವಿದ್ಯಾರ್ಥಿಗಳು ಇನ್ನು ವಿದೇಶದಲ್ಲಿ ಸಿಲುಕಿಕೊಂಡಿದ್ದಾರೆ. ಆದ್ದರಿಂದ ಬೆಂಗಳೂರಿಗೆ ವಿಮಾನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತೆ ಅಲ್ಲಿನ ವಿದ್ಯಾರ್ಥಿಗಳು ನಿವಾಸಿಗಳು ಕೋರಿಕೊಂಡಿದ್ದಾರೆ. ಮಾಸ್ಕೋ ಟು ಬೆಂಗಳೂರು, ನಮಗೆ ರಷ್ಯಾದಿಂದ ಕರ್ನಾಟಕಕ್ಕೆ ಕೇವಲ ಒಂದು ವಿಮಾನವನ್ನು ನೀಡಲಾಯಿತು. ಅದರಲ್ಲಿಯೂ ಡೆಲ್ಲಿ ಗೋವಾ ವಿದ್ಯಾರ್ಥಿಗಳನ್ನು ಹಾಕಿದರು. ರಷ್ಯಾದಲ್ಲಿ ಇನ್ನೂ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉಳಿದಿದ್ದಾರೆ. ಅವರು ಜೂನ್ 30 ವಿಮಾನದಲ್ಲಿ ಬರಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮಾಸ್ಕೋದಿಂದ ಬೆಂಗಳೂರಿಗೆ ಹೆಚ್ಚಿನ ವಿಮಾನಗಳನ್ನು ಏರ್ಪಡಿಸುವ ಮೂಲಕ ಸಹಾಯ ಮಾಡುವಂತೆ ಹೇಳಿದ್ದಾರೆ. ನಮಸ್ಕಾರ, ನಾವು ರಷ್ಯಾದಲ್ಲಿ ಮೆಡಿಕಲ್ ಮಾಡುತ್ತಿರುವ ಕನ್ನಡಿಗರು. ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ ಏನು ಅಂದ್ರೆ, ಸುಮಾರು 100ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ರಷ್ಯಾದಲ್ಲೇ ಉಳ್ಕೊಂಡಿದ್ದೀವಿ. ಇದಕ್ಕೆ ಕಾರಣ ಏನು ಅಂದ್ರೆ, ವಂದೇ ಭಾರತ್ ಮಿಷನ್ ಅಲ್ಲಿ ಇದುವರೆಗೂ ಬೆಂಗಳೂರಿಗೆ ಒಂದೇ ಒಂದು ಫ್ಲೈಟ್ ಬಿಟ್ಟಿದ್ದಾರೆ. ಅದನ್ನು ಬೆಂಗಳೂರು ಡೆಲ್ಲಿ ಅಂತ ಚೇಂಜ್ ಮಾಡಿ ಕರ್ನಾಟಕದವ್ರನ್ನ ಕಡೆಗಣಿಸಿ ಡೆಲ್ಲಿ ಅವರಿಗೆ ತುಂಬಾ ಚಾನ್ಸ್ ಕೊಡ್ತಿದ್ದಾರೆ. ಬೆಂಗಳೂರಿಗೆ ಒಂದೇ ಫ್ಲೈಟ್ ಬಿಡೋದು ಅಂತ ಮುಂಚೆನೇ ನಿರ್ಧಾರ ಮಾಡಿದ್ರೆ ದೆಹಲಿ ಅವರಿಗೆ ಕರ್ನಾಟಕದ ಫ್ಲೈಟ್ ಅಲ್ಲಿ ಅವಕಾಶ ಮಾಡಿಕೊಡೋ ಅಗತ್ಯ ಏನಿತ್ತು? ಇದನ್ನೆಲ್ಲ ಬಿಟ್ಟು ಮುಂದೆ ಬರೋದಾದ್ರೆ, ರಷ್ಯಾದಲ್ಲಿ ಸಿಲುಕಿರೋ ಕರ್ನಾಟಕದ ಸ್ಟೂಡೆಂಟ್ಸ್ ನ ಒಮ್ಮತದ ವಿನಂತಿ ಏನು ಅಂತಂದ್ರೆ, ನಮಗೆ ಮಾಸ್ಕೋ ಟು ಬೆಂಗಳೂರು ಡೈರೆಕ್ಟ್ ಫ್ಲೈಟ್ ನ ಅರೇಂಜ್ ಮಾಡಿಕೊಡಿ. ಶುಭ ಸಂಜೆ. ನಾವು ಓರಂಬರ್ಗ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು. ಇದು ವಂದೇ ಭಾರತ್ ಮಿಷನ್ ಎಂಬುದು ವಿದೇಶದಲ್ಲಿ ಸಿಲುಕಿರುವ ಪ್ರಜೆಗಳನ್ನು ಮನೆ ಕರೆಯಲು ಮಾಡಿರುವ ಒಂದು ಮಿಷನ್ ಆಗಿದೆ. ಇದುವರೆಗೂ ನಮಗೆ ತಿಳಿದ ಪ್ರಕಾರ 100 ಮಿಷನ್ಗಳಾಗಿವೆ. ಮಿಷನ್ 1ರಲ್ಲಿ ನಮ್ಮ ಕರ್ನಾಟಕಕ್ಕೆ ಯಾವುದೋ ಒಂದು ಫ್ಲೈಟ್ ಕೂಡ ಇರಲಿಲ್ಲ. ಮಿಷನ್ 2 ಅಲ್ಲಿ ಕೂಡ ಅದು ಅದೇ ಪ್ರಾಬ್ಲಮ್ ಇತ್ತು, ಯಾವುದೇ ಫ್ಲೈಟ್ ಇದ್ದಿದ್ದಿಲ್ಲ. ಮಿಷನ್ 3ರಲ್ಲಿ ಒಂದೇ ಫ್ಲೈಟ್ ಇತ್ತು, ಅದು ಒಂದು ಫ್ಲೈಟ್ ಡೈರೆಕ್ಟ್ ಕರ್ನಾಟಕದಿಂದ ವಾಯ ಡೆಲ್ಲಿ ಇತ್ತು. ಆ ಫ್ಲೈಟ್ ಅಲ್ಲಿ ಡೆಲ್ಲಿಯಲ್ಲಿ ಇರುವ ಪ್ರಜೆಗಳಿಗೂ ಮತ್ತು ಕರ್ನಾಟಕದ ಪ್ರಜೆಗಳಿಗೂ ಸರಿ ಸಮಪಾಲು ಮಾಡಿದ್ದಾರೆ ಎಂದು ತಿಳ್ಕೊಂಡಿದ್ದೇವೆ. ಆದ್ದರಿಂದ ನಮ್ಮ ಕರ್ನಾಟಕದ ಪ್ರಜೆಗಳಿಗೆ ಬಹಳ ಜನಕ್ಕೆ ಸೀಟ್ ಸಿಕ್ಕಿಲ್ಲ. ಸೊ ನಮ್ಮ ಈ ಸಮಸ್ಯೆಯನ್ನು ನಿಮ್ಮಲ್ಲಿ ಕೇಳಿಕೊಂಡಿದ್ದೇವೆ. ನಾವು ಕರ್ನಾಟಕದ ವಿದ್ಯಾರ್ಥಿಗಳು ಇದೇ ಓರಂಬರ್ಗ್ ಸ್ಟೇಟ್ ಅಲ್ಲಿ ಅಲ್ವಾ, ಬೇರೆ ಯೂನಿವರ್ಸಿಟಿಯಲ್ಲಿ ಕೂಡ ಇದ್ದಾರೆ. ನಮ್ಮ ಸಮಸ್ಯೆ ಇದೆ, ನಾವು ಕೂಡ ಮನೆಗೆ ಬರಬೇಕಂತ ಇದು ಮಾಡಿದ್ದೇವೆ. ಆದರೆ ನಮಗೆ ಯಾವುದೇ ತರಹದ ಫ್ಲೈಟ್ಸ್ ಕೂಡ ಇದು ಅರೇಂಜ್ಮೆಂಟ್ ಆಗಿಲ್ಲ. ನಾವು ಎಂಬಸಿಗೆ ಕಾಲ್ ಮಾಡಿ ಅಥವಾ ನಮ್ಮ ಸಮಸ್ಯೆಯನ್ನು ಅವ್ರ ಮುಂದೆ ಇಟ್ಟಾಗ ಅವ್ರು ಹೇಳಿದ್ದು ಒಂದೇ ಮಾತು, ಸರ್ಚ್ ಫಾರ್ ಆಲ್ಟರ್ನೇಟಿವ್. ನಮಸ್ತೆ, ನಾವು ರಷ್ಯಾದಲ್ಲಿರೋ ಕರ್ನಾಟಕದ ವಿದ್ಯಾರ್ಥಿಗಳು. ನಮಗೆ ಇಲ್ಲಿ ಮೇನ್ ಇಲ್ಲಿ ನಾವು ವಂದೇ ಭಾರತ್ ಮಿಷನ್ ಅಂತ ಎವಾಕ್ಯುಯೇಷನ್ ಫ್ಲೈಟ್ಸ್ ಶೆಡ್ಯೂಲ್ ಸ್ಟಾರ್ಟ್ ಆಯ್ತು. ಬಟ್ ನಾವು ಮೇನ್ ತಿಂಗಳು ಮತ್ತೆ ಜೂನ್ ತಿಂಗಳು ಎರಡು ಫೇಸ್ ಗೋಸ್ಕರ ವೇಟ್ ಮಾಡ್ತೀವಿ. ಫೇಸ್ 1ನಲ್ಲೂ ಕರ್ನಾಟಕ ಫ್ಲೈಟ್ ಇರಲಿಲ್ಲ, ಫೇಸ್ 2ಅಲ್ಲೂ ಕರ್ನಾಟಕ ಫ್ಲೈಟ್ ಇರಲಿಲ್ಲ. ಆದ್ರೆ ಫೇಸ್ 3ಅಲ್ಲಿ ಕರ್ನಾಟಕ ಫ್ಲೈಟ್ ಒಂದೇ ಒಂದು ಬಿಟ್ರು. ಅದರಲ್ಲೂ 100 ಜನ ಮಾತ್ರ ಕನ್ನಡಿಗರು. ಇಲ್ಲಿ ಮಿಕ್ಕಿದವ್ರನ್ನೆಲ್ಲ ಡೆಲ್ಲಿಗೋಸ್ಕರ ಚೇಂಜ್ ಮಾಡಿದ್ರು ಅದನ್ನ ಫ್ಲೈಟ್ ಇದನ್ನ ಡೆಸ್ಟಿನೇಷನ್ ನ. ಆದ್ರೂ ಇನ್ನು ರಷ್ಯಾದಲ್ಲಿ 100 ಕನ್ನಡಿಗರು ಇನ್ನೂ ಹಂಗೆ ಸಿಲುಕಿದೀವಿ. ನಮಗೋಸ್ಕರ ಒಂದೇ ಒಂದು ಫ್ಲೈಟ್ ಅರೇಂಜ್ ಮಾಡಲು ಎಲ್ಲರೂ ವಿನಂತಿ ಮಾಡ್ಕೊಳ್ತಾ ಇದೀವಿ. ಅದರಲ್ಲೂ ನಾವೆಲ್ಲ ಆದಷ್ಟು ಪೊಲಿಟಿಷಿಯನ್ಸ್ ಗೆಲ್ಲ ಟ್ವೀಟ್ ಮಾಡೋದಾಗ್ಲಿ, ಏರ್ ಇಂಡಿಯಾ ಮೆನ್ಷನ್ ಮಾಡ್ಕೊಂಡು ಟ್ವೀಟ್ ಮಾಡೋದಾಗ್ಲಿ ಎಲ್ಲ ಮಾಡ್ತಾ ಇದೀವಿ. ಬಟ್ ಯಾರ್ದು ಪ್ರತಿಕ್ರಿಯೆ ಸಿಕ್ತಿಲ್ಲ ನಮ್ಗೆ. ನಾವೆಲ್ಲ ಇಲ್ಲಿ ಕಂಗಾಲಾಗಿದ್ದೀವಿ. ಆದಷ್ಟು ಬೇಗ ನಮ್ಗೆ ಸಹಾಯ ಮಾಡಲು ಎಲ್ಲರೂ ವಿನಂತಿ ಮಾಡ್ಕೊಂಡು. ಮೊದಲಿಗೆ ಮಾಸ್ಕೋದಿಂದ ಬೆಂಗಳೂರಿಗೆ ವಿಮಾನವನ್ನ ಇಬಿವಿಎಂ ನಲ್ಲಿ ಏರ್ಪಡಿಸಲಾಗಿತ್ತು. ಕೆಲವು ದಿನಗಳ ನಂತರ ಅದನ್ನ ಮಾಸ್ಕೋ ದೆಹಲಿ ಬೆಂಗಳೂರು ಎಂದು ಬದಲಾಯಿಸಲಾಯಿತು. ಈ ವಿಮಾನವು ಬೆಂಗಳೂರು ಅಥವಾ ಗೋವಾ ವಿಮಾನ ಎಂದು ಕರೆಯಲಾಯಿತು. ಕರ್ನಾಟಕದ ವಿದ್ಯಾರ್ಥಿಗಳು ಇನ್ನು ವಿದೇಶದಲ್ಲಿ ಸಿಲುಕಿಕೊಂಡಿದ್ದಾರೆ. ಆದ್ದರಿಂದ ಬೆಂಗಳೂರಿಗೆ ವಿಮಾನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತೆ ಅಲ್ಲಿನ ಬಿಎಂಟಿಸಿ ಬಸ್ ಅಲ್ಲಿ ಎಲ್ಲ ಒಳ್ಳೆ ಫೆಸಿಲಿಟೀಸ್ ಇತ್ತು. ಎಲ್ಲದಕ್ಕೂ ನಿಮ್ಮ ಹೆಲ್ಪ್ ತುಂಬಾ ಮುಖ್ಯವಾಗಿದೆ. ನಮಗೆ ರಷ್ಯಾದಲ್ಲಿ ಏನು ಹೋಪ್ ಇಲ್ದಾರೆ ಇರೋ ಸಮಯದಲ್ಲಿ ನೀವು ಪರ್ಸನಲ್ ಆಗಿ ನಮ್ಮ ಬಗ್ಗೆ ಇಂಟ್ರೆಸ್ಟ್ ತಗೊಂಡ್ಬಿಟ್ಟು ಇಲ್ಲಿವರೆಗೂ ನಮ್ಮ ಕರ್ನಾಟಕಕ್ಕೆ ನಮ್ಮನ್ನ ತಲುಪೋಕೆ ಬಹಳ ಸಹಾಯ ಮಾಡಿದ್ರ. ಇದಕ್ಕೆಲ್ಲ ಸ್ಟೂಡೆಂಟ್ಸ್ ನಿಮಗೆ ಬಹಳ ಆಭಾರಿ ಆಗಿರ್ತಾರೆ. ನಿಮ್ಮ ಸಹಾಯಕ್ಕೆ ನಿಮ್ಮ ಸಹಾಯ ಯಾವಾಗಲೂ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ನಮ್ಮ ಪೇರೆಂಟ್ಸ್ ಸಹಿತ ನಿಮಗೆ ಬಹಳ ತುಂಬು ಹೃದಯ ಧನ್ಯವಾದ ಹೇಳಕ್ಕೆ ನಮ್ಮ ಕಡೆಯಿಂದ ಹೇಳಿದ್ದಾರೆ. ನಮ್ಮನ್ನಷ್ಟೇ ಅಲ್ಲದೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಕೂಡ ನೀವು ಸಹಾಯ ಮಾಡಿದ್ರ. ಎಮರ್ಜೆನ್ಸಿ ಇರೋ ವಿದ್ಯಾರ್ಥಿಗಳನ್ನ ಅವರ ಸ್ಟೇಟ್ಗೆ ತಲುಪೋದಕ್ಕೆ ನಮ್ಮ ಜೊತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು. ಥ್ಯಾಂಕ್ ಯು ಚಂದ್ರಶೇಖರ್ ಅವರೇ. ಥ್ಯಾಂಕ್ ಯು ಮಿಸ್ಟರ್ ಜಿ ಸಿ ಚಂದ್ರಶೇಖರ್ ಸರ್ ಫಾರ್ ಹೆಲ್ಪಿಂಗ್ ಆಲ್ ಆಫ್ ಅಸ್ ಟು ರೀಚ್ ಅವರ್ ಮದರ್ ಲ್ಯಾಂಡ್ ಸೇಫ್ಲಿ. Along with all the Karnataka people, other state people who had emergency were also able to reach their hometown because of you. Thank you for your support through all the process. You helped us a lot. Because of you, we were able to reach India safely. Thank you, sir. Thank you. Thank you.
ಎಲ್ಲ ಸೇಫ್ ಆಗಿ ಈಗ ಕ್ವಾರಂಟೈನ್ ಹೋಟೆಲ್ ಗೆ ತಲುಪಿದೀವಿ. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ. ಇಲ್ಲಿವರೆಗೂ ಬರಕ್ಕೆ ಬಿಎಂಟಿಸಿ ಬಸ್ ಅಲ್ಲಿ ಎಲ್ಲ ಒಳ್ಳೆ ಫೆಸಿಲಿಟಿ ಸಿಕ್ತು. ಎಲ್ಲದಕ್ಕೂ ನಿಮ್ಮ ಹೆಲ್ಪ್ ತುಂಬಾ ಮುಖ್ಯವಾಗಿದೆ. ನಮ್ಗೆ ರಷ್ಯಾದಲ್ಲಿ ಏನು ಹೋಪ್ ಇಲ್ದಾರೆ ಇರೋ ಸಮಯದಲ್ಲಿ ನೀವು ಪರ್ಸನಲ್ ಆಗಿ ನಮ್ಮ ಬಗ್ಗೆ ಇಂಟ್ರೆಸ್ಟ್ ತಗೊಂಡ್ಬಿಟ್ಟು ಇಲ್ಲಿವರೆಗೂ ನಮ್ಮ ಕರ್ನಾಟಕಕ್ಕೆ ನಮ್ಮನ್ನ ತಲುಪಕ್ಕೆ ಬಹಳ ಸಹಾಯ ಮಾಡಿದ್ರ. ಇದು ಇದಕ್ಕೆಲ್ಲ ಸ್ಟೂಡೆಂಟ್ಸ್ ನಿಮಗೆ ಬಹಳ ಆಭಾರಿಯಾಗಿರ್ತಾರೆ. ನಿಮ್ಮ ಸಹಾಯಕ್ಕೆ ನಿಮ್ಮ ಸಹಾಯ ಯಾವಾಗಲೂ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ನಮ್ಮ ಪೇರೆಂಟ್ಸ್ ಸಹಿತ ನಿಮಗೆ ಬಹಳ ತುಂಬು ಹೃದಯ ಧನ್ಯವಾದ ಹೇಳಕ್ಕೆ ನಮ್ಮ ಕಡೆಯಿಂದ ಹೇಳಿದ್ದಾರೆ. ನಮ್ಮನ್ನಷ್ಟೇ ಅಲ್ಲದೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಕೂಡ ನೀವು ಸಹಾಯ ಮಾಡಿದ್ರ. ಎಮರ್ಜೆನ್ಸಿ ಇರೋ ವಿದ್ಯಾರ್ಥಿಗಳನ್ನ ಅವರ ಸ್ಟೇಟ್ಗೆ ತಲುಪೋದಕ್ಕೆ ನಮ್ಮ ಜೊತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು. ಥ್ಯಾಂಕ್ ಯು ಚಂದ್ರಶೇಖರ್ ಅವರೇ. Thank you, Mr. G.C. Chandrasekhar sir, for helping all of us to reach our motherland safely. Along with all the Karnataka people, other state people who had emergency were also able to reach their hometown because of you. Thank you for your support through all the process. You helped us a lot. Because of you, we were able to reach India safely. Thank you, sir. Thank you. ನಮಸ್ಕಾರ ಚಂದ್ರಶೇಖರ್ ಅವರೇ. ನಾವು ರಷ್ಯಾದಿಂದ ಸೇಫ್ ಆಗಿ ಈಗ ಕ್ವಾರಂಟೈನ್ ಹೋಟೆಲ್ ಗೆ ತಲುಪಿದೀವಿ. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ. ಇಲ್ಲಿವರೆಗೂ ಬರಕ್ಕೆ ಬಿಎಂಟಿಸಿ ಬಸ್ ಅಲ್ಲಿ ಎಲ್ಲ ಒಳ್ಳೆ ಫೆಸಿಲಿಟಿ ಸಿಕ್ತು. ಎಲ್ಲದಕ್ಕೂ ನಿಮ್ಮ ಹೆಲ್ಪ್ ತುಂಬಾ ಮುಖ್ಯವಾಗಿದೆ. ನಮ್ಗೆ ರಷ್ಯಾದಲ್ಲಿ ಏನು ಹೋಪ್ ಇಲ್ದಾರೆ ಇರೋ ಸಮಯದಲ್ಲಿ ನೀವು ಪರ್ಸನಲ್ ಆಗಿ ನಮ್ಮ ಬಗ್ಗೆ ಇಂಟ್ರೆಸ್ಟ್ ತಗೊಂಡ್ಬಿಟ್ಟು ಇಲ್ಲಿವರೆಗೂ ನಮ್ಮ ಕರ್ನಾಟಕಕ್ಕೆ ನಮ್ಮನ್ನ ತಲುಪಕ್ಕೆ ಬಹಳ ಸಹಾಯ ಮಾಡಿದ್ರ. ಇದು ಇದಕ್ಕೆಲ್ಲ ಸ್ಟೂಡೆಂಟ್ಸ್ ನಿಮಗೆ ಬಹಳ ಆಭಾರಿಯಾಗಿರ್ತಾರೆ. ನಿಮ್ಮ ಸಹಾಯಕ್ಕೆ ನಿಮ್ಮ ಸಹಾಯ ಯಾವಾಗಲೂ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ನಮ್ಮ ಪೇರೆಂಟ್ಸ್ ಸಹಿತ ನಿಮಗೆ ಬಹಳ ತುಂಬು ಹೃದಯ ಧನ್ಯವಾದ ಹೇಳಕ್ಕೆ ನಮ್ಮ ಕಡೆಯಿಂದ ಹೇಳಿದ್ದಾರೆ. ನಮ್ಮನ್ನಷ್ಟೇ ಅಲ್ಲದೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಕೂಡ ನೀವು ಸಹಾಯ ಮಾಡಿದ್ರ. ಎಮರ್ಜೆನ್ಸಿ ಇರೋ ವಿದ್ಯಾರ್ಥಿಗಳನ್ನ ಅವರ ಸ್ಟೇಟ್ಗೆ ತಲುಪೋದಕ್ಕೆ ನಮ್ಮ ಜೊತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು. ಥ್ಯಾಂಕ್ ಯು ಚಂದ್ರಶೇಖರ್ ಅವರೇ. Thank you, Mr. G.C. Chandrasekhar sir, for helping all of us to reach our motherland safely. Along with all the Karnataka people, other state people who had emergency were also able to reach their hometown because of you. Thank you for your support through all the process. You helped us a lot. Because of you, we were able to reach India safely. Thank you, sir. Thank you. Thank you, sir.